వేదగాన వినోద విశ్వ పరిపాల పాదనత సకల భూపాల నయశీల భూధైరస్త భూత గుణమాల నాద విద్యా నిపుణ నవ విభవ లోల రావణేశ్వరరిగె బహుబరాక్ బహుబరాక్ బహుబరాక్. Oh,
ಗುರಿಯಾದವರೇ ಈ ನಮ್ಮ ಅಗ್ರಜನು ವಿಭೀಷಣ
ಮಡಿಲಲ್ಲಿ ಜನಿಸಿ ತಂದೆ ತಾಯಿಯ ಮಡಿಲಲ್ಲಿ ಮಲಗೆದ್ದು ನವ ವ್ಯಾಕರಣನು ರಕ್ಕಸನಿಗೆ ರಕ್ಕಸನು ದಿವಿಜನಿಗೆ ದಿವಿಜನಂತೆ ನವ ವ್ಯಾಕರಣ ಪಂಡಿತನಿಗೆ ನೀನೇ ಹೀಯಾಳಿಸುವುದೇ. ಭಲೆ ಕುಂಭಕರ್ಣ ಭಲೆ, ವಿಭೀಷಣನೇನು ಬಲ್ಲ ನನ್ನ ಪರಾಕ್ರಮವನ್ನು. ನಾನು ಜಗಮಲ್ಲ, ಈ ಜಗತ್ತನ್ನೇ ಸೃಷ್ಟಿಸಿರುವ ಬ್ರಹ್ಮನನ್ನು ನನ್ನ ಅರಮನೆಯಲ್ಲಿ ಪಂಚಾಂಗವನ್ನು ಓದುವ ಪಂಡಿತನನ್ನಾಗಿ ಮಾಡಿಕೊಂಡಿರುವೆ. ನವಗ್ರಹಗಳನ್ನೇ ನನ್ನ ಸ್ವಾಧೀನ ಮಾಡಿಕೊಂಡು ನನ್ನ ಸಿಂಹಾಸನದ ಮೆಟ್ಟಿಲುಗಳನ್ನಾಗಿ ಮಾಡಿಕೊಂಡು ದಿಗ್ಭಿಕ್ತಿಗಳೇ ವಿರಿದು ಗಗನವೇ ಹರಿದು ಪೃಥ್ವಿಯೇ ತಲ್ಲಿನಗೊಳಿಸುವಂತೆ ಮಾಡಬಲ್ಲ ಈ ದಶಕಂಠನು ಮೃಡನ ಭಕ್ತನು. 14 ಲೋಕಗಳಲ್ಲಿ ಅವನೊಬ್ಬನಿಗಲ್ಲದೆ ಅನ್ಯರಾರಿಗೂ ತಲೆಬಾಗನು ಈ ದಕ್ಷಿಣೇಶ್ವರನು. ನಾಟ್ಯ ಸ್ವರೂಪನು ನರ್ತಿಸುವ ಸಮಯದ ಶೂರ್ಪಣಖಾ ದೇವಿಯವರು ರೋಧಿಸುತ್ತಾ ಬರುತ್ತಾರೆ. ಏನು ನನ್ನ ತಂಗಿ ಶೂರ್ಪಣಖಾ ರೋಧಿಸುತ್ತಾ ಬರುತ್ತೆ?
ಆಕೆಯನ್ನು ರಾಜಮರ್ಯಾದೆಯಿಂದ ಬರಮಾಡಿ. ಗಂಗೀಶೂರ್ಪಣಕ, ಏನಾಯಿತು? ಯಾರಿಂದ ನಿನಗೆ ಈ ಸ್ಥಿತಿ ಉಂಟಾಯಿತು? ಅದೇನೆಂಬುದನ್ನು ಸರಿಯಾಗಿ ಹೇಳು. ನಾಮ ನಾಮ. ಓಹೋ, ರಾಮ. ಅವನ ಹೆಂಡತಿ ಇದೆ, ಇದೆ ಸೀತೆ. ಅವರೆಲ್ಲರೂ ಸೇರಿ ನನ್ನ ಹೋದರೇನಂತೆ? ಬುದ್ಧಿಯು ಮಾತ್ರ ಇನ್ನೂ ಚುರುಕಾಗಿಯೇ ಇರುವುದು. ಹೋಗು, ನೀನು ಅಂತಃಪುರದಲ್ಲಿ ಔಷಧೋಪಚಾರಗಳನ್ನು ಮಾಡಿಕೊಂಡಿರು. ಪ್ರಹಸ್ತ, ನನ್ನ ಮಾವನಾದ ಮಾರೀಚನನ್ನು ಬರಮಾಡು. ಯಾರಲ್ಲಿ ಮಾರೀಚನನ್ನು ಬರಮಾಡಿ. ಶಂಭೋ ಮಹಾದೇವ, ಶಂಭೋ ಮಹಾದೇವ. ಸಾರೋ, ನನ್ನನ್ನು ಕರೆಸಿದ ಕಾರಣವೇನು? ಬಾ ಮಾವ, ಬಾ. ನನ್ನ ತಂಗಿ ಶೂರ್ಪನಕ ದಂಡಕಾರಣಕ್ಕೆಂದು ಹೋಗಿದ್ದಾಗ ಅಲ್ಲಿ ರಾಮ, ಲಕ್ಷ್ಮಣ, ಸೀತೆಯರು ಸೇರಿ ಅವಳ ಕಿವಿ ಮೂಗುಗಳನ್ನು ಕತ್ತರಿಸಿ ಅವಳಿಗೆ ಅಪಮಾನ ಪಡಿಸಿರುವರು. ಭವಿಷ್ಯಜ್ಞನು ನೀನು. ಅವಳು ಹೇಳಿದಂತೆ ಅವರೇನು ಮಾನವರೋ ಇಲ್ಲ ದಾನವರೋ ತಿಳಿಸಿ ಹೇಳು ನೋಡೋಣ. ಸಾರ್ವಭೌಮ, ದಾನವರ ಸಂಹಾರಕ್ಕಾಗಿ ಮಾನವರಾಗಿ ಸಂಚರಿಸುತ್ತಾ ಬಂದಿರುವರು. ಅಸತ್ಯವನ್ನು ನುಡಿಯುತ್ತಿರುವೆ ನೀನು. ನಾನು ಹೇಳುತ್ತಿರುವುದು ಸತ್ಯ. ನೀನು ಹೇಳುತ್ತಿರುವುದು ಅಸತ್ಯ. ನಾನು ಹೇಳುತ್ತಿರುವುದು ಸತ್ಯ. ನಾನು ಹೇಳುವೆನು ಅಸತ್ಯ. ಮಿಥ್ಯಾವಾದಿ, ಈ ರಾವಣನ ಸಮಕ್ಷಮದಲ್ಲಿ ನಿಂತು ಸಮಸ್ವರವಾಗಿ ಮಾತನಾಡಲು ಹೇಗೆ ಕಲಿತೆ? ವಿಭೀಷಣ, ಈತನ ಕಂಕುಳಲ್ಲಿರುವ ತಾಳಗರಿಯನ್ನು ಕಿತ್ತು ಸಮುದ್ರಕ್ಕೆ ಬಿಸಾಡು. ಅಗ್ರಜ, ಶಾಂತನಾಗು. ಈ ಲಂಕಾ ರಾಜ್ಯದಲ್ಲಿ ಭವಿಷ್ಯ ಹೇಳುವನೆಂದರೆ ಮಾರೀಚನೊಬ್ಬನೇ. ಈ ಗುರುನಿಂದನೆ ನನ್ನಿಂದ ಸಾಧ್ಯವಿಲ್ಲ ಪ್ರಭು. ನಿಲ್ಲು ಮಾವ, ನೀನು ಪ್ರಜೆ, ನಾನು ಪ್ರಭು. ನೀನು ಆಶ್ರಿತನು, ನಾನು ಆಶ್ರಯದಾತ. ಇದುವರೆಗೂ ನನ್ನ ಉಪ್ಪುಂಡು ಬೆಳೆದಿರುವೆ,
ಈಗ ನಿನ್ನಿಂದ ನನಗೊಂದು ಸಹಾಯವಾಗಬೇಕು. ನನ್ನಿಂದ ಆಗಬೇಕಾದ ಸಹಾಯವೇನು? ಆ ಸೀತೆ ಬಹು ಸೌಂದರ್ಯವತಿಯು, ಆಕೆಯನ್ನು ಹೊತ್ತು ತರಬೇಕು. ಇದಕ್ಕೆ ನಿನ್ನ ಸಹಾಯ ಅಗತ್ಯವಾಗಬೇಕು. ಸಾರೋಬಮ್ಮ, ಈ ಇಳಿ ವಯಸ್ಸಿನಲ್ಲಿ ಇಂಥ ಪಾಪಕೃತ್ಯವನ್ನು ಮಾಡಿ ನೊಂದು ಬದುಕಲಾರೆ. ಮಾವ, ನೀನೇನಾದರೂ ಈ ಕಾರ್ಯವನ್ನು ಮಾಡದೆ ಹೋದರೆ ನಿನ್ನ ಶಿರಚ್ಛೇದನಕ್ಕೆ ಆಜ್ಞೆ ಮಾಡಬೇಕಾದಿತ್ತರ. ಇವನ ಕೈಯಿಂದ ಸಾಯುವುದಕ್ಕಿಂತ ಶ್ರೀರಾಮನ ಬಾಣಕ್ಕೆ ತುತ್ತಾಗಿ ಮೋಕ್ಷ ಪಡೆಯುವುದೇ ಮೇಲು. ಸಾರ್ವಭೌಮ, ನಾನು ಈಗಲೇ ಹೇಮ ಸಾರಂಗ ರೂಪವನ್ನು ಧರಿಸಿ ಪಂಚವಟಿಯಲ್ಲಿ ಸುಳಿದಾಡಿ ರಾಮ ಲಕ್ಷ್ಮಣರನ್ನು ಬಹುದೂರ ಕರೆದುಕೊಂಡು ಹೋಗುವೆನು. ತದನಂತರ ನಿನ್ನ ಮನಬಂದಂತೆ ಮಾಡಬಹುದು. ಪ್ರಹಸ್ತ ಪ್ರಭು, ಇನ್ನು ನಮ್ಮ ಕಾರ್ಯ ಸಾಧನೆಯಾದಂತೆಯೇ ಸರಿ. ಪ್ರಭು, ಹಾಗಾದರೆ ದಂಡಕಾರಣ್ಯ ಪ್ರವಾಸಕ್ಕೆ ನಮ್ಮವರನ್ನೆಲ್ಲ ಎಚ್ಚರಿಸಲೇ? ಬೇಡ ಬೇಡ, ನೀನೊಬ್ಬ ಮಾತ್ರ ನನ್ನ ಸಂಗಡ ಬಂದರೆ ಸಾಕು. ಮಾರ್ಗ ಮಧ್ಯದಲ್ಲೇ ವಿಚಾರವನ್ನು ತಿಳಿಸಿ ಮಾರ್ಗ ಮಧ್ಯದಿಂದಲೇ ನಿನ್ನನ್ನು ಕಳಿಸುವೆನು. ಆಯ್ತು ಪ್ರಭು, ನಡೆಯಿರಿ, ಹೋಗೋಣ. ಯಾಗವನ್ನು ಭಂಗ ಮಾಡಲು ಹೋಗಿ ನನ್ನ ತಮ್ಮನಾದ ಸ್ವಭಾವವನ್ನು ಕಳೆದುಕೊಂಡೆ. ಇಂದು ಶ್ರೀರಾಮನ ಚಂದ್ರನ ಬಾಣಕ್ಕೆ ತತ್ತರಿಸಿ ಹೋಗಿರುವೆ. ಶ್ರೀರಾಮಚಂದ್ರನ್ ಯಾರು, ಸೀತಾಮಾತೆ ಯಾರೆಂಬುದನ್ನು ಈ ಅವಿವೇಕಿಗೆ ತಿಳಿಯದೆ ಆಕೆಯನ್ನು ಕೆಣಕಲು ಹೊರಟಿರುವನು. ಮಹಾವಿಷ್ಣುವೇ ಶ್ರೀರಾಮಚಂದ್ರನು, ಮಹಾಲಕ್ಷ್ಮಿಯೇ ಸೀತಾಮಾತೆ ಎಂದು ಈ ಅವಿವೇಕಿಗೆ ಎಷ್ಟು ಹೇಳಿದರೂ ಗೋರ್ಗಲ್ಲ ಮೇಲೆ ಮಳಿಸುರಿದಂತಾಗುವ. ವಿನಾಶಕಾಲಿಗೆ ವಿಪರೀತ ಬುದ್ಧಿ, ದುರಾಂಕಾರಿಗೆ ತಕ್ಕ ಶಾಸ್ತಿ ಆಗಲೇಬೇಕು. ಆ ಸೀತಾಮಾತೆಯನ್ನು ಈ ನೀಚನು ಕದ್ದು ತರುವನು. ಇದರಿಂದ ಇಡೀ ಲಂಕೆಯೇ ಭಸ್ಮೀಭೂತವಾಗಿ ಹೋಗುವುದು.
ಸ್ವಾಮಿ, ಆ ಮುಖವನ್ನು ನೋಡಿ ಎಷ್ಟೊಂದು ಸುಂದರವಾಗಿರುವುದು. ಅದನ್ನು ನೀವು ನನಗೆ ತಂದು ಕೊಟ್ಟರೆ ಅದರೊಂದಿಗೆ ಆಟ ಪಾಠಗಳನ್ನು ಆಡಿಕೊಂಡು ಕಾಲವನ್ನಾದರೂ ಕಳೆಯುವೆ. ಚಾಣಕಿ ಮಾಯಾ ಮೃಗವನಿ ಲಕ್ಷ್ಮಣ.
ಅಗ್ರಜ ಕರೆದಿರ? ಸೀತೆಯು ಆ ಮೃಗವನ್ನು ಬಯಸಿದ್ದಾಳೆ. ನಾನೇ ಹಿಡಿದು ತರಲೆ ಅಣ್ಣ. ಬೇಡ ಲಕ್ಷ್ಮಣ, ಸತಿ ಅಪೇಕ್ಷೆ ಪಟ್ಟಿದ್ದನ್ನು ಪತಿಯಾದವನು ನಡೆಸಿಕೊಡಬೇಕಾದ್ದು ಅವನ ಕರ್ತವ್ಯ. ಆದ್ದರಿಂದ ನಾನೇ ಹೋಗುತ್ತೇನೆ. ನಿಜವಾದ ಮೃಗವಾದರೆ ಹಿಡಿದು ತರುತ್ತೇನೆ, ಮಾಯಾ ಮೃಗವಾದರೆ ಕೊಂದು ಬರುತ್ತೇನೆ. ನಾನು ಹಿಂದಿರುಗುವವರೆಗೂ ನೀನು ಸೀತೆಯೋರುಗಳನ್ನೇ ಬಿಟ್ಟು ಈ ಜಾಗದಿಂದ ಕದಲಬಾರದು, ತಿಳಿಯಿದೆ? ಹಾಗನಣ್ಣ. ಬಟ ವೃಕ್ಷ
ಶಂಭೋ ಮಹಾದೇವ. Thank you.
ಬಹುದೂರದಿಂದ ನಡೆದು ಬಂದಿದ್ದೇನೆ. ಹಸಿವು ಬಾಯಾರಿಕೆಯ ತೃಷೆಯಿಂದ ಬಳಲಿ ಬೆಂಡಾಗಿದ್ದೇನೆ. ಏನಾದರೂ ಭಿಕ್ಷವನ್ನು ನೀಡಿ ಪ್ರಾಣವನ್ನು ಉಳಿಸು. ಶಂಭೋ ಮಹಾದೇವ ಭವತಿ ಭಿಕ್ಷಾಂದೇ. ಪೂಜ್ಯರಿಗೆ ನಮಸ್ಕರಿಸು. ನನ್ನ ಸ್ವಾಮಿಯಾದ ಶ್ರೀರಾಮಚಂದ್ರರು ಮೈದನನಾದ ಲಕ್ಷ್ಮಣನು ಎಲ್ಲಿಯೋ ಹೋಗಿರುವರು. ಅವರು ಬಂದ ಮೇಲೆ ನಾವೆಲ್ಲರೂ ಸೇರಿ ನಿಮಗೆ ಸತ್ಕರಿಸುವೆವು. ಅಲ್ಲಿಯವರೆಗೂ ಇಲ್ಲಿಯೇ ವಿಶ್ರಮಿಸಿಕೊಳ್ಳಿ. ಹಾಗೆ ಆಗಲಿ. ಎಂತಹ ಲಾವಣ್ಯವತಿ ಇವಳದೆಂತಹ ಲಾವಣ್ಯವತಿಯ. ನನ್ನ ಪರಮ ವೈರಿಯಾದ ಹರಿಯು ಕೂಡ ತನ್ನ ಸಹಸ್ರ ನೇತ್ರಗಳಿಂದ ದಿಟ್ಟಿಸತಕ್ಕ ರೂಪರಾಶಿ. ಈ ಸೌಂದರ್ಯ ರಾಶಿಗೆ ಮರುಳಾಗದಂತಹವರೇ ಇಲ್ಲ. ಅಬ್ಬಾ, ಏನಿದು ಬೆಂಕಿಯ ಜ್ವಾಲೆ! ಬಲ ಬಲ ಲಕ್ಷ್ಮಣ ಬಲ. ಜಗತ್ತೇ ನಿಮ್ಮೆರಗಾಗಿ ನೋಡುವಂತೆ ಸಪ್ತ ಋಷಿಗಳನ್ನೇ ಸೃಷ್ಟಿಸಿದೆಯಾ? ಇಲ್ಲಿ ನಿನ್ನ ಜಾಣ್ಮೆಗೆ ಮೆಚ್ಚತಕ್ಕದ್ದೇ. ಸೀತಾ ಸೀತಾ, ಅದೆಂತಹ ಅನುಪಮ ಸೌಂದರ್ಯವತಿಯೇ ನೀನು. ಈ ನಿನ್ನ ಸೌಂದರ್ಯಕ್ಕೆ ಮರುಳಾಗಿ ಅಂದು ನಾನು ನಿನ್ನ ಸ್ವಯಂವರ ಸಭೆಗೆ ಬಂದಾಗ ಶಿವಧನಸ್ಸನ್ನು ಎದ್ದು ಎದುರಿಸಲಾಗದೆ ಮುಗ್ಗರಿಸಿ ಬಿದ್ದೆ. ಆಗ ಒಪ್ಪರಿಗೆಯಲ್ಲಿ ನಿಂತ ನೀನು ಕರತಟ್ಟಿ ಕೇಕೆ ಹಾಕಿದಕ್ಕೆ ಎಲ್ಲ ನನ್ನ ಅಪಮಾನ. ಸಹಸ್ರ ಕಡ್ಗಳಿಂದ ನನ್ನ ಶರೀರವನ್ನು ಛೇದಿಸಿದಂತಾಯಿತು. ಅದಕ್ಕಾಗಿಯೇ ನನ್ನ ಛಲ ನಿನಗೋ ನನ್ನ ಮಾವ ಮಾರೀಚನನ್ನು ಆ ರಾಮನ ಬಾಣಕ್ಕೆ ತುತ್ತಾಗಿಸಲು ನಾನು ಅಂಜಲಿಲ್ಲ. ನಿನ್ನನ್ನು ಅಪಹರಿಸಿಕೊಂಡು ಹೋಗಿ ಶೋಕವಿಲ್ಲದ ಅಶೋಕವನದಲ್ಲಿರಿಸಿ ನನ್ನಂತರಂಗದಲ್ಲಿ ಉದ್ಭವಿಸುವ ನನ್ನ ಬಯಕೆಗಳೆಲ್ಲವನ್ನು ತೀರಿಸಿಕೊಂಡು ಬಿಡಬೇಕು. ನನ್ನ ಸಹೋದರಿಗಾದ ಅಂಗಭಂಗದಿಂದ ನನ್ನ ರಕ್ತವು ಕೊನೆಯುತ್ತಿದೆ. ಇದೇನಿದು ಇದೇನಿದು ನರಿಗಳ ಚೀತ್ಕಾರ? ಶಿರೋ ಮೇಲ್ಭಾಗದಳು ಕಾಗೆ ವೃದ್ಧಾದಿಗಳ ಚೀತ್ಕಾರ. ಅದೋ ಅಪಮೃತ್ಯುವಿನ ಕೇಕೆ. ಎಂಟನೆಯ ದಶಕಂಠ ರೋವಣನನ್ನು ಆದರೂ ಏನು ಮಾಡಲು ಸಾಧ್ಯವಿಲ್ಲ, ಸಾಧ್ಯವಾಗಲಾರದು. ಎಷ್ಟು ವೇಳೆಗಾಗಲೇ ಮಾವ ಮಾರೀಚನು ಆ ರಾಮ ಲಕ್ಷ್ಮಣರನ್ನು ದೂರ ಬಹುದೂರ ಸೆಳೆದುಕೊಂಡು ಹೋಗಿರುತ್ತಾನೆ. ಅವನು ಬರುವಷ್ಟರಲ್ಲಿಯೇ ನನ್ನ ಕಾರ್ಯವನ್ನು ಸಾಧಿಸಬೇಕು. ಸಾಧಿಸಿಯೇ ತೀರುತ್ತೇನೆ. ಭದ್ರೆ ಹಸಿವು ಬಾಯಾರಿಕೆಯನ್ನು ತಾಳಲಾರೆ. ಅಪ್ಪ ಸಂಕಟ ಸಂಕಟ. ಬೇಗ ಬಾ ಶುಭಾಂಗಿ. ಅಪ್ಪ ಇದು ಸ್ವೀಕರಿಸಿ. ನನಗೆ ನಡೆಯಲು ತಾಣವಿಲ್ಲ, ಸ್ವಲ್ಪ ಸಮೀಪ ಬಂದು ಭಿಕ್ಷೆ ನೀಡು. ಪೂಜ್ಯರೆ, ನನ್ನ ಮೈದನನಾದ ಲಕ್ಷ್ಮಣನು ಸಪ್ತ ಋಷಿಗಳ ಮಂಡಲವನ್ನು ಬರೆದು ಹೋಗಿರುವನು. ಅದನ್ನು ದಾಟಿ ನಾನು ಹೊರಬರುವಂತಿಲ್ಲ. ಭದ್ರೆ, ನಮ್ಮಂತಹ ಪಾಮರರಿಗೂ ಆ ಸಪ್ತ ಋಷಿಗಳ ಆಜ್ಞೆಯೇ. ಈಗಾಗಲೇ ಹಸಿವು ಬಾಯಾರಿಕೆಯಿಂದ ಬಳಲಿ ಬೆಂಡಾಗಿರುವ ನಾನು ಇಲ್ಲಿಯೇ ಮೃತ್ಯು ಹೊಂದಿದರೆ ಬ್ರಹ್ಮಹತ್ಯಾ ದೋಷಕ್ಕೆ ಗುರಿಯಾಗುವೆ. ಎಚ್ಚರ, ಕೋಪಿಸಬೇಡಿ. ಇದು ಬರುವಿನ ಪೂಜೆಯಲ್ಲಿ ಬಾ. ಇನ್ನೂ ಸಮೀಪಕ್ಕೆ ತೆಗೆದುಕೊಳ್ಳಿ ಬಾ. ಹಾಗೆ ಬಾ, ಬನ್ನಿ ಹಾಗೆ ಬಾ. ಭದ್ರೆ ಬನ್ನಿ ಹಾಗೆ. ಇನ್ನೂ ಸ್ವಲ್ಪ ಸಮೀಪಕ್ಕೆ. ಜಾನಕಿ ನಾಳು ಮೌಲಕ್ಯ ವಂಶ
ಈ ನೀಚನು ನನ್ನನ್ನು ಮೋಸದಿಂದ ಅಪಹರಿಸಿ ಹಾಕೊಂಡು ಹೋಗುತ್ತಿರುವನು. ನನ್ನನ್ನು ಕಾಪಾಡಲು ಯಾರೂ ಇಲ್ಲವೇ? ಈ ನೀಚನಿಂದ ನನ್ನನ್ನು ಕಾಪಾಡಲು ಯಾರೂ ಇಲ್ಲವೇ? ದಶರಥ ಚಕ್ರವರ್ತಿಯೇ, ಮೈದನನಾದ ಲಕ್ಷ್ಮಣನೇ, ಎಲ್ಲಿರುವಿರಿ? ಬೇಗ ಬಂದು ನನ್ನನ್ನು ಕಾಪಾಡಿ, ನನ್ನನ್ನು ಕಾಪಾಡಿ. ಯಾರು ಯಾರು? ನನ್ನ ಸ್ನೇಹಿತನಾದ ದಶರಥ ಚಕ್ರವರ್ತಿಯನ್ನು ನೆನೆಯುತ್ತಿರುವರಲ್ಲ. ಅಮ್ಮ ತಾಯಿ, ಯಾರು ತಾಯಿ ನೀನು? ಹೀಗೆ ರೋಧಿಸಲು ಕಾರಣವೇನು? ಅಯ್ಯ ಪಕ್ಷಿರಾಜನೇ, ನಾನು ದಶರಥ ಚಕ್ರವರ್ತಿಯ ಸೊಸೆಯು, ಶ್ರೀರಾಮಚಂದ್ರನಿಗೆ ಧರ್ಮ ಪತ್ನಿಯು. ನನ್ನ ಸ್ವಾಮಿಯು ಇಲ್ಲದ ವೇಳೆಯಲ್ಲಿ ಈ ನೀಚನಾದ ರಾವಣನು ನನ್ನನ್ನು ಮೋಸದಿಂದ ಅಪಹರಿಸಿಕೊಂಡು ಹೋಗಲು ಬಂದಿರುವನು. ನೀನಾದರೂ ನನ್ನನ್ನು ಕಾಪಾಡಬಾರದೆ? ಎಲ್ಲವೋ ಪಾಪಿ, ಶ್ರೀರಾಮಚಂದ್ರನು ಇಲ್ಲದ ವೇಳೆಯಲ್ಲಿ ಸೀತಾ ಮಾತೆಯನ್ನು ಕೊಂದೊಯ್ಯಲು ಬಂದಿದ್ಯಾ? ಮೊದಲು ನನ್ನೊಡನೆ ಯುದ್ಧ ಮಾಡಿ ಗೆದ್ದು ಮುಂದೆ ಹೋಗು. ಎಲವೋ ಮುದಿ ಹದ್ದೆ, ಮೊದಲು ನೀನಾರಂಬುದನ್ನು ಪೊಗಳು. ಮೊದಲು ನೀನ್ಯಾರೆಂಬುದನ್ನು ಹೇಳು, ನಂತರ ನನ್ನ ವಿಚಾರವನ್ನು ಹೇಳುತ್ತೇನೆ. ನಾನು ಲಂಕಾಧಿಪತಿಯಾದ ರಾವಣೇಶ್ವರನು, ನೀನಾರಂಬುದನ್ನು ಹೇಳು. ನಾನು ಮಹಾಪರಾಕ್ರಮಿಯಾದ ಜಟಾಯು, ನೀನು ನನ್ನಲ್ಲಿ ಶರಣಾಗತನಾದರೆ ಏಸು, ಇಲ್ಲವಾದರೆ ನಿನ್ನ ಪ್ರಾಣವನ್ನು ಹೀರೋ ತೆಗೆಯುತ್ತೇನೆ. ಜಟಾಯು, ಈತನು ಪರಾಕ್ರಮಶಾಲಿ ಎಂದು ಕೇಳಿದ್ದೇನೆ. ಈತನನ್ನು ಉಪಾಯದಿಂದಲೇ ಗೆಲ್ಲಬೇಕು. ಎಲವೋ ಜಟಾಯು, ನಾವಿಬ್ಬರು ಸಮಬಲಶಾಲಿಗಳಾದುದರಿಂದ ನಮ್ಮ ನಮ್ಮದ ಜೀವದ ನೆಲೆಯನ್ನು ಅರಿತು ಯುದ್ಧ ಮಾಡೋಣ. ಏನು ಹೇಳುವೆ? ಹಾಗಾದರೆ ನಿನ್ನ ಪ್ರಾಣದ ನೆಲೆ ಎಲ್ಲಿರುವುದು? ನನ್ನ ಪ್ರಾಣದ ನೆಲೆ, ನನ್ನ ಪ್ರಾಣದ ನೆಲೆ, ನನ್ನ ಪ್ರಾಣದ ನೆಲೆ ನನ್ನ ಎಡಗಾಲ ಉಂಗುಷ್ಟದಲ್ಲಿರುವುದು. ನಿನ್ನ ಪ್ರಾಣದ ನೆಲೆ ಎಲ್ಲಿರುವುದು? ನನ್ನ ಪ್ರಾಣದ ನೆಲೆ ನನ್ನ ರೆಕ್ಕೆಗಳಲ್ಲಿರುವುದು. ಹಾಗಾದರೆ ಸಿದ್ಧನಾದು ಯುದ್ಧಕ್ಕೆ. ಅಯ್ಯೋ, ನನ್ನನ್ನು ಸಹಾಯ ಮಾಡಲು ಬಂದ ಪಕ್ಷಿರಾಜನಿಗೂ ಇಂತಹ ಅವಸ್ಥೆ ಉಂಟಾಯಿತೆ. ಅಯ್ಯೋ ಶ್ರೀರಾಮಚಂದ್ರ, ಇರಲಿ, ನನ್ನ ಸ್ವಾಮಿಯು ಬರುವವರೆಗೂ, ನನ್ನ ವಿಷಯವನ್ನು ತಿಳಿಸುವವರೆಗೂ ಈತನ ಪ್ರಾಣ ಹೋಗದೆ ಹಾಗೆ ಉಳಿದಿರಲಿ. ಜಾನಕಿ, ಇನ್ನು ನಿನ್ನನ್ನು ರಕ್ಷಿಸುವವರು ಯಾರೂ ಇಲ್ಲ. ನಡಲಂಕಾ ನಗರಕ್ಕೆ ನನ್ನ ಪುಷ್ಪಕ ವಿಮಾನವು ಸಿದ್ಧವಾಗಿರುವುದು. ಚಂದ್ರ, ಲಕ್ಷ್ಮಣ, ಇದೇನು? ಸೀತೆ ಯೋರುಗಳನ್ನೇ ಬಿಟ್ಟು ಬರಬಾರದೆಂದು ನಿನಗೆ ಹೇಳಿರಲಿಲ್ಲವೇ? ಏತಕ್ಕಾಗಿ ಬಂದೆ? ಅಣ್ಣ, ಮಾತೆಯವರು ದೂರದಲ್ಲಿ ಆರ್ತ ಧ್ವನಿ ಕೇಳಿ ಬರಲು ನಾನು ಎಷ್ಟೇ ಬೇಡಿಕೊಂಡರೂ ಕೇಳದೆ ಆ ವಾಕ್ಯ ಶಬ್ದಗಳನ್ನಾಡಿ ನನ್ನನ್ನು ಕಳುಹಿಸಿದರು. ಅಣ್ಣ, ಮೋಸವಾಯಿತು ಲಕ್ಷ್ಮಣ, ಅದು ಸಾರಂಗವಲ್ಲ. ಯಾರೋ ಮಾರೀಚನು ಸಾರಂಗದ ವೇಷದಲ್ಲಿ ಬಂದು ಆ ರೀತಿ ಕೂಗಿದನು. ನಡೆ, ಜಾಗೃತಿಯಾಗಿ ಸೀತೆಯನ್ನು ನೋಡೋಣ. ಹಾಗಲಣ್ಣ. ಸೀತಾ, ಅಮ್ಮ ಜನನಿ, ಸೀತಾ ಎಲ್ಲಿರುವೆ? ತಾಯಿ ವೈದೇಹಿ, ಅಮ್ಮ ಜಾನಕಿ, ಜಾನಕಿ, ಸೀತಾ ಜನನಿ ಎಲ್ಲಿರುವೆ ತಾಯಿ? ಲಕ್ಷ್ಮಣ, ಅಣ್ಣ, ಸೀತೆಯು ಇಲ್ಲಿ ಕಾಣುತ್ತಿಲ್ಲವಲ್ಲ. ಹೌದಣ್ಣ. ನಡೆ, ಗೋದಾವರಿ ತೀರದಲ್ಲಿ ಏನಾದರೂ ಇರುವಳೇನು? ಹೊರಡೆ ನೋಡೋಣ. ಹಾಗಲಣ್ಣ. ಜಾತಿ ಮಾತೆ ರಾಮ ರಾಮ ಜಾತಿ ಮಾತೆ
ಅಮ್ಮ. ಎಲ್ಲಿರುವೆ ತಾಯಿ, ಎಲ್ಲಿರುವೆ? ಮಾದೇವರನ್ನು ಎಷ್ಟು ಹುಡುಕಿದ್ರೂ ಕಾಣುತ್ತಿಲ್ಲವಲ್ಲ. ಅಗ್ರಜ, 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 ಮಾದೇವರು ಎಷ್ಟು ಹುಡುಕಿದರೂ ಕಾಣುತ್ತಿಲ್ಲವಣ್ಣ. ಆಘಾತವಾಯ್ತು ಲಕ್ಷ್ಮಣ, ಆಘಾತವಾಯ್ತು. ಯಾರೋ ನಾವು ಇಲ್ಲದ ಸಮಯವನ್ನು ಸಾಧಿಸಿ ಸೀತೆಯನ್ನು ಅಪಹರಿಸಿರುವಂತೆ ಕಾಣುತ್ತಿರುವುದು. ಹೌದು, ಹೀಗೇನು ಮಾಡಲಿ? ಎಲ್ಲಿ ಹುಡುಕಲಿ ನನ್ನ ವೈದೇಹಿಯನ್ನು? ಹಾ
ಆತನು ನುಂಗಿರಬಹುದೇ? ಬಾ ನೋಡೋಣ. ತಡೆ ಲಕ್ಷ್ಮಣ, ಆತನು ನನ್ನ ನಾಮಸ್ಮರಣೆಯನ್ನು ಮಾಡುತ್ತಿರುವನು. ನಡೆ, ಯಾರೆಂದು ವಿಚಾರಿಸೋಣ. ಎಲೆ ಪಕ್ಷಿರಾಜ, ನೀನು ಯಾರು? ನಿನ್ನ ಈ ದುರಾವಸ್ಥೆಗೆ ಕಾರಣವೇನು? ರಾಮಚಂದ್ರ, ನಿಮ್ಮ ತಂದೆಯವರಾದ ದಶರಥ ಮಹಾರಾಜನ ಸ್ನೇಹಿತ, ನನ್ನ ಹೆಸರು ಜಟಾಯಿ ಎಂದು ದುರುಳನಾದ ರಾವಣನು ಸೀತಾಮಾತೆಯನ್ನು ಕದ್ದೊಯ್ಯುವಾಗ ಅಡ್ಡಗಟ್ಟಿದ್ದಕ್ಕೆ ಈ ದುರ್ವ್ಯವಸ್ಥೆಗೆ ಗುರಿ ಮಾಡಿದ್ದಾನೆ. ಸೀತಾಮಾತೆಯವರು ನಿಮಗೆ ಈ ವಿಷಯ ತಿಳಿಸುವವರೆಗೂ ಪ್ರಾಣದಿಂದಿರು ಎಂದು ಆಶೀರ್ವಾದ ಮಾಡಿದ್ದಾರೆ. ಈಗ ನನ್ನ ಕೆಲಸ ಮುಗಿಯಿತು ತಂದೆ. ನನಗೆ ಮೋಕ್ಷವನ್ನು ನೀಡು ತಂದೆ. ರಾಮಚಂದ್ರ ಅಣ್ಣ. ಹಾ ಜಟಾಯು, ನೋಡಿದೀಯ ಲಕ್ಷ್ಮಣ, ನಮಗೆ ಸಹಾಯ ಮಾಡಲು ಬಂದ ಜಟಾಯು ಮರಣ ಹೊಂದಿದನು. ತಂದೆಯ ಸ್ನೇಹಿತನಾದ ಈತನಿಗೆ ಅಂತ್ಯ ಸಂಸ್ಕಾರವನ್ನು ಮುಗಿಸು. ಸೀತಾನ್ವೇಷಣ ಕಾರ್ಯದಲ್ಲಿ ತೊಡಗೋಣ. ಹಾಗಲಣ್ಣ. ಕಾ
ನನ್ನ ವೈದೇಹಿಯನ್ನು. ಅಣ್ಣ, ಕಣ್ಣುಗಳುಳ್ಳ ನಳಿನ ತಳದಂತೆ
ಕಾಣುವರು. ಇವರಿಂದ ಈ ಕದಂಬನ ಶಾಪ ವಿಮೋಚನೆಯಾಯಿತಿನ ಮೇಲೆ ಇವರು ಯಾರಾಗಿರಬಹುದು? ಲಕ್ಷ್ಮಣ, ಅಣ್ಣ, ಆ ವಿಚಿತ್ರ ಮೂರ್ತಿಯನ್ನು ನೋಡಿದೀಯಾ? ಎಷ್ಟು ಶೋಭಾಯಮಾನವಾಗಿ ಕಂಗೊಳಿಸುತ್ತಿದ್ದಾನೆ. ಕಬಂಧನ ವೃತ್ತಾಂತವನ್ನು ನಮಗೆ ತಿಳಿಸಿದವನು ಈತನೇ ಇರಬೇಕು. ಆಶ್ಚರ್ಯ, ಆತನ ಕರ್ಣಕುಂಡಲವನ್ನು ನೋಡು, ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಪ್ರಜ್ವಲಿಸುತ್ತಿದೆ. ಇಂತಿವನ ನುಡಿಯ ದೂರದಲ್ಲಿ ಕೇಳಿ ಇಂತೋ ಇವರ ನುಡಿಯ ಬಹುದು ಕೇಳಿ ಸ್ವಾತದಲ್ಲಿ ಸಂತಸವ ತಾಳ್ದೆ ನುಡಿಯಬಹುದು ರದಲಿ ಕೇಳಿ ಆ ಆ ಆ ಸಮ್ಮತವಾಯಿತು ತಿಳಿಯೇ ರಕ್ಷಿಸುವ ದೊರೆ ಬಂದ ಆ ಎನ್ನ ರಕ್ಷಿಸುವ ದೊರೆ ಬಂದ ಪ್ರತ್ಯಕ್ಷನಾದ
ಈ ಕರ್ಣಕುಂಡಲಗಳು ಯಾರಿಗೂ ಗೋಚರಿಸತಕ್ಕದ್ದಲ್ಲ. ಇವರಿಗೆ ಗೋಚರವಾಯಿತೆಂದ ಮೇಲೆ ನನ್ನ ತಾಯಿಯಾದ ಅಂಜನಾದೇವಿ ಹೇಳಿದ ಮಾತು ನಿಜವಾಯಿತೆ? ಮಗು ಮಗು, ಯಾರು ನಿನ್ನ ಈ ಕರ್ಣಕುಂಡಲಗಳನ್ನು ಗುರುತಿಸುವರು? ಅವರೇ ಅವರೇ ಮಾನವಾವತಾರಿಯಾದ ಶ್ರೀರಾಮಚಂದ್ರನೆಂತಲೂ ಅವರ ಸೇವೆ ಮಾಡಿ ಧನ್ಯನಾಗು ಎಂದಿದ್ದಳು. ಅವರು ಇವರೇ ಆಗಿರಬಹುದೇ? ಇರಲಿ, ನಾನೇ ವಿಚಾರಿಸುತ್ತೇನೆ. ರವಿ ಶಶಿಗಳಂತಿರ್ಪ ರಮ್ಯ ಮೂರ್ತಿಗಳ ರವಿ ಶಶಿಗಳಂತಿರ್ಪ ರಮ್ಯ ಮೂರ್ತಿಗಳ ರಮಣೀಯಮಾದ ನಾಮಧೇಯವೇನು ರವಿ ಶಶಿಗಳಂತಿರ್ಪ ರವಿ ಶಶಿಗಳಂತಿರ್ಪ ರಮ್ಯ ಮೂರ್ತಿಗಳ ರಮಣೀಯಮಾದ ನಾಮಧೇಯವೇ ಹೇ ರವಿಕುಲದಶಿ ದಶರಥಾಂಕಿತನ ಪುತ್ರರೇ ನಾವು ರವಿಕುಲದಶಿ
ಸಂತೋಷ ಬಂದೆ. ಆಭರಣಗಳ ರವಿವ ನೋಡಿರೇ, ಆಭರಣಗಳ ರವಿ ನೋಡರಯ್ಯ, ಆರ್ತಧ್ವನಿಯಲ್ಲೋರ್ವಳು, ಆರ್ತಧ್ವನಿಯಲ್ಲೋರ್ವಳು, ಆರ್ತಧ್ವನಿಯಲ್ಲೋರ್ವಳು ಎಸೆದಳಿಲ್ಲೇ, ಎಸೆದಳಿಲ್ಲೇ ದೊರೆಯಬಹುದಾದಂತಹ ಫಲಪುಷ್ಪಾದಿಗಳನ್ನು ಇವರಿಗೆ ಅರ್ಪಿಸಿ ಧನ್ಯನಾಗಲು. ಬ್ರಹ್ಮಚರ್ಯಾಶ್ರಮದಲ್ಲಿರುವ ನನ್ನನ್ನು ತಮ್ಮ ಪಾದಸೇವನನ್ನಾಗಿ ಸ್ವೀಕರಿಸಬೇಕೆಂದು ಬೇಡಿಕೊಳ್ಳುವನಿಸುತ್ತಿದೆ. ಅಯ್ಯ,
ನಿನ್ನ ಭಕ್ತಿ ಶ್ರದ್ಧೆ ವಿನಯ ವಿಶ್ವಾಸಗಳಿಗೆ ನಾನು ಮನಸೋತಿರುವೆನು. ನೀನು ಯಾರು? ಇಲ್ಲಿಯ ಸಮಾಚಾರವೇನು? ನೀನು ಇಲ್ಲಿ ನೆಲೆಸಲು ಕಾರಣವೇನು? ಪ್ರಭು, ಕೇಸರಿ ಎಂಬ ಕಪಿಕುಲಾಧ್ಯಕ್ಷನ ಧರ್ಮಪತ್ನಿಯಾದ ಅಂಜನಾದೇವಿಯ ಗರ್ಭಾಂಬದಿಯಲ್ಲಿ ಈಶ್ವರ ಪ್ರಣೀತ ವಾಯುದೇವನ ವರಪ್ರಸಾದದಿಂದ ಜನಿಸಿದ ನನ್ನನ್ನು ಆಂಜನೇಯನೆಂತಲೂ ಹನುಮನೆಂತಲೂ ಮಾರುತಿಯಂತಲೂ ಕರೆಯುವರು. ಇಲ್ಲಿಗೆ ಸಮೀಪದಲ್ಲಿ ನನ್ನ ಒಡೆಯನಾದ ಸುಗ್ರೀವರಾಜನಿರುವನು. ತಾವು ಅಲ್ಲಿಗೆ ದಯಮಾಡಿಸಿದರೆ ಆತನಿಗೂ ತಮಗೂ ಸಖ್ಯ ಮಾಡಿಸುವನು ದೇವ. ಮಾರುತಿ, ಮಾರ್ಗಾಯಾಸದಿಂದ ಬಹಳವಾಗಿ ಬಳಲಿದ್ದೇವೆ. ಆದ ಕಾರಣ ನಿಮ್ಮ ಒಡೆಯನಾದ ಸುಗ್ರೀವರಾಜನು ಇಲ್ಲಿಗೆ ಕರೆದುಕೊಂಡು ಬಾ. ಓಹೋ, ಹಾಗೆ ಆಗ್ಲಿ ಸೇವ, ಹಾಗೆ ಆಗ್ಲಿ. ಓಹೋ ಸುಗ್ರೀವರಾಜ, ಬೇಗ ಬಾ, ಬೇಗ ಬಾ. ಬಂದೇ ಬಂದೇ. ಈಗ ಬಂದಿರುವವರು ಶತ್ರು ಪಕ್ಷದವರಲ್ಲ, ನಮ್ಮನ್ನು ಧರಿಸಲು ಜಗದೊಡೆಯರಾದ ರಾಮ ಲಕ್ಷ್ಮಣರು ಬಂದಿರುವರು. ಅವರಲ್ಲಿ ನಿನ್ನ ಕಷ್ಟಗಳನ್ನು ಭಿನ್ನವಿಸಿಗೋ, ನಮ್ಮ ವಂಶವೇ ಪಾವನವಾಗುವುದು. ಬಾ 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 ಬಾ. ಬಂದೆ ಬಂದೆ. ಸಮಾಚಾರವೇನು? ನೀನು ಇಲ್ಲಿ ನೆಲೆಸಲು ಕಾರಣವೇನು? ರಾಮಚಂದ್ರ, ಕಿಷ್ಕಿಂಧಾಧಿಪತಿಯಾದ ವಾಲಿಯು ನಾನು ಅನ್ನ ತಮ್ಮಂದು. ಒಂದು ದಿನ ದುದುಂಬಿ ಎಂಬ ರಾಕ್ಷಸನು ನಮ್ಮ ರಾಜ್ಯದ ಮೇಲೆ ದಂಡೆತ್ತಿ ಬಂದನು. ಅದನ್ನು ಅರ್ಥ ನಮ್ಮ ಅಗ್ರಜನು ಆತನ ಮೇಲೆ ಯುದ್ಧಕ್ಕೆ ಹೋದನು. ಆಗ ಆ ರಾಕ್ಷಸನು ಹಿಂದಕ್ಕೆ ಸರಿಯಲು ನಮ್ಮಣ್ಣನು ಆತನನ್ನೇ ಬೆನ್ನಟ್ಟಿ ಹೋದನು. ಅವನ ಹಿಂದೆ ನಾನು ಹಿಂಬಾಲಿಸಿದನು. ಆ ರಾಕ್ಷಸನು ದೊಡ್ಡದಾದ ಗುಹೆಯನ್ನು ಪ್ರವೇಶಿಸಿದನು. ಗುಹದ್ವಾರದಲ್ಲಿ ನನ್ನನ್ನು ಕಾವಲಿರಿಸಿ ನಮ್ಮ ಅಗ್ರಜನು ಗುಹೆಯೊಳಗೆ ಪ್ರವೇಶಿಸಿದನು. ವರ್ಷ ಕಾಲವಾದರೂ ಸಹ ಗುಹೆಯಿಂದ ಹೊರಗೆ ಬಾರಲೇ ಇಲ್ಲ. ವರ್ಷಗಳ ನಂತರ ರಕ್ತವು ಚಿಮ್ಮಿ ಚಿಮ್ಮಿ ಬರುತ್ತಿತ್ತು. ಅದನ್ನು ಅರಿತ ನಾನು ಭಯಗೊಂಡು ನಮ್ಮ ಅಗ್ರಜನೇ ಮೃತಪಟ್ಟಿರಬಹುದೆಂದು ತಿಳಿದು ನಾನು ಆ ಗುಹೆಗೆ ದೊಡ್ಡದಾದ ಬಂಡೆಯನ್ನು ಸರಿಸಿ ಪಟ್ಟಣಕ್ಕೆ ಹೋಗಿ ಪಟ್ಟಾಭಿಷೇಕಕ್ಕೆ ಸಿದ್ಧನಾದೆ. ನಮ್ಮ ಅಗ್ರಜನು ಆ ರಾಕ್ಷಸನನ್ನು ಸಂಹರಿಸಿ ಆ ನನ್ನ ತಮ್ಮನು ನನ್ನ ಸಾವನ್ನೇ ಬಯಸಿದ್ದಾನೆ ಎಂದು ಬಯಸಿ ನನ್ನನ್ನು ಕೊಲ್ಲಲು ಬೆನ್ನಟ್ಟಿದನು ಪ್ರಭು. ಆದ್ದರಿಂದ ನಾನು ಆತನಿಗೆದಿರಿ ಅನೇಕ ದೇಶಗಳನ್ನೆಲ್ಲ ಸಂಚರಿಸಿಕೊಂಡು ಎಲ್ಲಿ ನಿಲ್ಲಲು ಜಾಗವಿಲ್ಲದೆ ಕೊನೆಗೆ ಈ ಪರ್ವತಕ್ಕೆ ಬಂದು ನೆಲೆಸಿದನು ಸ್ವಾಮಿ. ಆದರೆ ನಮ್ಮ ಅಗ್ರಜನು ಇಲ್ಲಿಗೆ ಮಾತ್ರ ಬರಲಾರನು. ಆತನು ಇಲ್ಲಿಗೆ ಬರದಿರಲು ಕಾರಣವೇನು? ಆ ರಾಕ್ಷಸನನ್ನು ಸಂಹರಿಸಿ ಅವನ ಕಳೇಬರಗಳನ್ನು ಕಿತ್ತೆಸೆಯುವಾಗ ಇಲ್ಲೇ ವಾಸವಾಗಿದ್ದ ಮತಂಗ ಮಹರ್ಷಿಗಳ ಆಶ್ರಮಕ್ಕೆ ಬಂದು ಬಿದ್ದವು. ಆಗ ಮಹರ್ಷಿಗಳು ಕುಪಿತರಾಗಿ ಯಾರು ನನ್ನ ಆಶ್ರಮವನ್ನು ಅಪವಿತ್ರಗೊಳಿಸಿ
ಅವರು ಇಲ್ಲಿಗೆ ಬಂದರೆ ಅವರ ತಲೆಯು ಸಹಸ್ರ ಓಡಾಗಲು ಎಂದು ಶಾಪವಿತ್ತಿದ್ದಾರೆ. ಆದ್ದರಿಂದ ಆತನು ಇಲ್ಲಿಗೆ ಬರಲಾರನು ಪ್ರಭು. ಪ್ರಭು ಅದು ಇರಲಿ. ಹಾಗಾದರೆ ಆತನು ಶಿಕ್ಷಾರ್ಹನೇ. ಸರಿ, ಬರಮಾಡು ಆ ಬಾಲಿಯನ್ನು. ಆತನನ್ನು ಸಂಹರಿಸಿ ಕಿಷ್ಕಿಂದ ರಾಜ್ಯವನ್ನು ನಿನಗೆ ಪಟ್ಟ ಕಟ್ಟುತ್ತೇನೆ. ಆದರೆ ಸೀತಾನ್ವೇಷಣ ಕಾರ್ಯದಲ್ಲಿ ನೀನು ನನಗೆ ಸಹಾಯಕನಾಗಿರಬೇಕು. ಹಾಗೆ ಆಗಲಿ ಪ್ರಭು. ಆದರೆ ಆ ವಾಲಿಯನ್ನು ಸಂಹರಿಸಬೇಕಾದರೆ ಅದು ಅಲ್ಲಿ ಕಾಣುವ ಆ ಸಾಲು ಮರಗಳನ್ನು ಯಾರು ಒಂದೇ ಬಾಣದಲ್ಲಿ ಕತ್ತರಿಸುವರೋ ಅವರಿಂದಲೇ ಸಾವು ಎಂದು ಮತಂಗ ಮಹರ್ಷಿಗಳ ವರವಿದೆ ಪ್ರಭು. ಇದನ್ನು ಪರೀಕ್ಷೆ ಎಂದು ಭಾವಿಸಬಾರದು ಪ್ರಭು. ಪರೀಕ್ಷಿಸಿದ ಮಾತ್ರಕ್ಕೆ ಪರಾಕ್ರಮಕ್ಕೆ ಕುಂದುಂಟೆ. ಹೀಗೋ ನೋಡು. ಮೆಚ್ಚಿದೆ ಪ್ರಭು, ನಿನ್ನ ಅನುಮಾನವು ಪರಿಹಾರವಾಯಿತೆ. ಬರಮಾಡು ಆ ಬಾಲಿಯನ್ನು. ಆಂಜನೇಯ, ಕರೆಯಲೇ? ಕರೆಯಿರಿ, ಕರೆಯಿರಿ, ಕರೀರಿ, ವಾಲಿಯನ್ನು ಕರೀರಿ. ಎಲ್ಲೋಹೋ ವಾಲಿ, ಎಲ್ಲೋಹೋ ವಾಲಿ, ಎಲ್ಲಿರುವೆಯೋ? ಈ ದಿನ ಜೀವಗಳ್ಳನಂತೆ ಅಡಗಿ ಕುಳಿತಿರುವೆಯ? ಬಾ ಬಾ, ನನ್ನೊಡನೆ ಯುದ್ಧ ಮಾಡು. ಬಾರೋ, ನನ್ನನ್ನು ಮತ್ತೆ ಮತ್ತೆ ಕರೆಯುವೆಯಾ? ನಿನಗೆ ಒಡೆದದ್ದು ಜ್ಞಾಪಕವಿಲ್ಲವೇ? ಅಯ್ಯೋ ಒಡೆಯ, ಅದು ಇರಲಿ, ಈಗ ನನ್ನೊಡನೆ ಯುದ್ಧ ಮಾಡು. ಓಹೋ, ಯುದ್ಧ
ಯುದ್ಧಕ್ಕೆ ಮತ್ತೆ ಮತ್ತೆ ಕರೆಯುವೆನು? ಹಾಗಾದರೆ ಬಾ, ಯುದ್ಧವನ್ನು ಮಾಡುವೆನು. ಯಾವ ಯುದ್ಧವನ್ನು ಮಾಡುವ ನಾವು? ಆಹಾ, ಗದಾ ಯುದ್ಧವನ್ನು ಮಾಡೋಣ. ಮತ್ತೊಮ್ಮೆ ನನ್ನನ್ನು ಕರೆದರೆ ನಿನ್ನ ಜೀವವು ಹೋಗೇ ಬಿಡುವುದು. ಎಚ್ಚರ. ಇವನ ಸಹವಾಸವೂ ಸಾಕು. ಅಪ್ಪ ಆಂಜನೇಯ, ಎಲ್ಲಿರುವೆ? ಬಾರೋ. ಇಲ್ಲಿ ಬಂದೆ ಬಂದೆ ಬಂದೆ. ಅಪ್ಪ ಪೆಟ್ಟು ಬಹಳ. ಏನಪ್ಪ ಇದು? ಹೇಳಿ ಹೇಳಿ ಆಂಜನೇಯ. ಈ ಒಡೆತಗಳು ಸಾಕು. ಅಯ್ಯೋ, ಇವರ ಸಹವಾಸವೂ ಸಾಕು. ಬಂದ ದಾರಿಯಲ್ಲೇ ಹಿಂದಿರುಗುವಂತೆ ಹೇಳು. ಇರಲಿ ಇರಲಿ, ಸಮಾಧಾನ ಮಾಡಿಕೊಳ್ಳಿ, ಸಮಾಧಾನ ಮಾಡಿ. ಪ್ರಭು, ಈ ವಿಷಮ ಪರೀಕ್ಷೆ ಏನು ಸ್ವಾಮಿ? ಹೆದರಬೇಡ ಸುಗ್ರೀವರಾಜ, ನೀವಿಬ್ಬರು ನೋಡಲು ಒಂದೇ ರೀತಿ ಇದ್ದುದರಿಂದ ಬಾಣ ಪ್ರಯೋಗ ಮಾಡಲು ಸಾಧ್ಯವಾಗಲಿಲ್ಲ. ಲಕ್ಷ್ಮಣ ಅಣ್ಣ, ಈಗ ಬರಮಾಡು ನಿನ್ನ ಸಹೋದರನನ್ನು. ನಾವೆಲ್ಲವೂ ಮಾಯವಾದವು. ಇದೇನು ಆಂಜನೇಯ, ಈ ಮಾಲೆಯ ದರ್ಶದಾಕ್ಷಣದಿಂದ ನನಗೆ ನವ ಚೈತನ್ಯವೇ ಬಂದಂತಾಗಿದೆ. ಬಾ, ಯುದ್ಧ ಮಾಡೋಣ. ನಾನಲ್ಲ, ವಾಲಿ ವಾಲಿ. ಎಲೋ ಹೋ ವಾಲಿಯೇ, ಎಲೋ ಹೋ ವಾಲಿಯೇ, ಬಾರೋ. ಈಗ ಈಗ ತಾನೇ ನನ್ನೊಡನೆ ಗೆದ್ದನೆಂದು ಹಿರಿ ಹಿರಿ ಇಗ್ಗಿದೆ ಅಲ್ಲ. ಈಗ ಬಾರೋ, ನನ್ನೊಡನೆ ಯುದ್ಧ ಮಾಡು. ತಾನೇ ನಿನ್ನನ್ನು ಪ್ರಾಣ ಹೋಗುವ ಹಾಗೆ ಒಡೆದು ಹೋದೆ, ಆದರೂ ನನ್ನನ್ನು ಕರೆಯುವುದು ಬಿಡುವುದಿಲ್ಲ. ಎಲ್ಲವೋ ಸುಗ್ರೀವ, ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ನಿನಗೆ ಯಾರೋ ಸಹಾಯವನ್ನು ಮಾಡುತ್ತಿರುವರು. ಮೊದಲು ನಿನ್ನ ಬೆಂಬಲಿಗರನ್ನು ಕರೆ, ನಂತರ ನಿನ್ನನ್ನು ನೋಡಿಕೊಳ್ಳುತ್ತೇನೆ. ಎಲ್ಲವೋ ವಾಲಿ, ಮೊದಲೇ ನನ್ನೊಡನೆ ಯುದ್ಧ ಮಾಡು, ನಂತರ ನನ್ನ ಬೆಂಬಲಿಗರ ವಿಚಾರ ಆಗಿರಲಿ. ಆಗದು ಆಗದು, ಕರ ನಿನ್ನ ಬೆಂಬಲಿಗರನ್ನು. ಇಲ್ಲ ಇಲ್ಲ, ಮೊದಲು ನನ್ನೊಡನೆ ಯುದ್ಧ ಮಾಡು. ಬಾ. ಹಾಗಾದರೆ ಬಾ. ಬರಲೇ? ಯಾವ ಯುದ್ಧ ಮಾಡೋಣ? ಮಲ್ಲ ಯುದ್ಧ ಮಾಡೋಣ. ಮಲ್ಲ ಯುದ್ಧ ಮಾಡ. ಮರೆಯಲ್ಲಿ ನಿಂತು ಬಾಣ ಪ್ರಯೋಗ ಮಾಡಬೇಕಾಯಿತು. ರಾಮಚಂದ್ರ, ನಮ್ಮ ಕಪಿ ಸೈನ್ಯದಲ್ಲಿ ವಾಮ ವರಸಗಳಿಲ್ಲವೆಂದು ನಿನಗೆ ತಿಳಿದಿರಲಿಲ್ಲವೇ? ಆದ್ದರಿಂದ ಅವನ ಹೆಂಡತಿಯೂ ನಮಗೆ ವಾಮ ವರಸಗಳಿಲ್ಲ. ರಾಮಚಂದ್ರ ರಾಮಚಂದ್ರ, ಈ ಕಪಿಗಳ ಸಖ್ಯ ಬಳಸಲು ಕಾರಣವೇನು ಪರಮಾತ್ಮ? ದುರುಳನಾದ ದಶಕಂಠನು ನನ್ನ ಪತ್ನಿಯನ್ನು ಅಪಹರಿಸಿರುವನು. ಸೀತಾನ್ವೇಷಣ ಕಾರ್ಯದಲ್ಲಿ ಸುಗ್ರೀವರಾಜನು ನನಗೆ ಸಹಾಯಕನಾಗಿರುವಾಗ ಆತನನ್ನು ಸಖ್ಯ ಬೆಳೆಸಬೇಕಾಯಿತು. ಅಯ್ಯೋ ರಾಮಚಂದ್ರ, ಸೀತಾನ್ವೇಷಣ ಕಾರ್ಯದಲ್ಲಿ ಈ ಸುಗ್ರೀವನು ಏನು ತಾನೇ ಮಾಡಿಯಾನು? ಮೊದಲೇ ನನಗೆ ಹೇಳುತ್ತಿದ್ದಾನೆ, ನಾನು ಎಲ್ಲ ಕಾರ್ಯವನ್ನು ಮುಗಿಸಿ ಒಂದೇ ಏಟಿಗೆ ರಾವಣನನ್ನು ಮುಗಿಸಿ
ನಿಮ್ಮ ಪಾದಗಳಿಗೆ ತಂದು ಎರಗುತ್ತಿದ್ದೆ ಪರಮಾತ್ಮ. ವಾಲಿ, ನಿನಗೆ ಈಗಲೂ ಬದುಕುವ ಇಚ್ಛೆ ಇದ್ದರೆ ಹೇಳು, ನನ್ನ ಬಾಣವನ್ನು ಉಪಸಂಹಾರ ಮಾಡಿಕೊಳ್ಳುತ್ತೇನೆ. ಬೇಡ ಪರಮಾತ್ಮ, ಬೇಡ ಬೇಡ, ನಿಮ್ಮ ಬಾಣವು ಹುಸಿಯಾಗುವುದು ಬೇಡ. ನಾನೇ ಸಾಯ್ತು, ಆದರೆ ನನ್ನದೊಂದೇ ಒಂದು ಮಾತು. ಅದೇನೆಂದು ಕೇಳು, ಅದೇನೆಂದು ಕೇಳು ವಾಲಿ. ನನ್ನ ಮಗನಾದ ಅಂಗನ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೊಳ್ಳಬೇಕು ಪರಮಾತ್ಮ. ಚಿಂತಿಸಬೇಡ ವಾಲಿ, ನಿನ್ನ ಪುತ್ರನ ಪುತ್ರ ಅಂಗದ ಕುಮಾರನನ್ನು ಸುಗ್ರೀವರಾಜನು ನೋಡಿಕೊಳ್ಳುತ್ತಾನೆ. ಹಾ, ಸುಗ್ರೀವ ಶ್ರೀರಾಮಚಂದ್ರನ ಪಾದ ಸೇವೆಯನ್ನು ಮಾಡು, ನೀನೇ ಧನ್ಯನು. ಕಪಿಗಳ ಸೈನ್ಯಕ್ಕೆ ಎಲ್ಲವೂ ಒಳ್ಳೆಯದಾದ ಒಳ್ಳೆಯದನ್ನು ಮಾಡು ಅಗ್ರಜ. ನನ್ನ ಅಂಗರಾಜನಿಗೆ ನೀನು ನೀನೇ ಸಹಾಯಕನಾಗು. ಕುಮಾರ, ಕುಮಾರ, ಜನಕ, ದೇವ, ನಮ್ಮ ತಂದೆಯು ಯಾವ ಅಪರಾಧಕ್ಕಾಗಿ ಸಂಹರಿಸಿದಿರಿ? ಶಾಂತನಾಗು ಅಂಗದ ಕುಮಾರ, ನಿನ್ನ ತಂದೆಯು ಮಾಡಿದ ಅಪರಾಧಕ್ಕೆ ಪ್ರಾಯಶ್ಚಿತ್ತವನ್ನು ಪಡೆದನು. ಲಕ್ಷ್ಮಣ, ಅಣ್ಣ, ಸುಗ್ರೀವರಾಜ, ನೀನೀಗಲೇ ನಿನ್ನ ಸಹೋದರನ ಅಂತ್ಯಕ್ರಿಯೆಯನ್ನು ಮುಗಿಸಿ ಪಟ್ಟಾಭಿಷಿಕ್ತನಾಗು. ತಮ್ಮ ಆಜ್ಞೆಗಳು. ಲಕ್ಷ್ಮಣ, ಅಣ್ಣ, ನಾನು ಪುರಪ್ರವೇಶ ಮಾಡುವುದಿಲ್ಲವಾದ್ದರಿಂದ ನೀನೀಗಲೇ ಕಿಷ್ಕಿಂದಿಗೆ ತೆರಳಿ ಸುಗ್ರೀವರಾಜನಿಗೆ ರಾಜ್ಯಾಭಿಷೇಕ, ಅಂಗದ ಕುಮಾರನಿಗೆ ಯುವರಾಜ್ಯಾಭಿಷೇಕವನ್ನು ಮುಗಿಸಿ ಜಾಗೃತಿಯಾಗಿ ಹಿಂದಿರುಗಿ ಬಾ. ಹಾಗಲಣ್ಣ. ಹಾ
Thank you.
ಕ್ಷಮಿಸಬೇಕು. ಮಳೆಗಾಲವಾದ್ದರಿಂದ ಚದುರಿ ಹೋದ ಕಪಿಸೈನ್ಯವನ್ನು ಒಟ್ಟಿಗೂಡಿಸಲು ತಡವಾಯಿತು. ಕ್ಷಮಿಸಬೇಕು ದೇವ. ಅಂಗದ ಕುಮಾರ, ನಿನ್ನ ಚಿಕ್ಕಪ್ಪನಿಗೆ ಬರಲು ನಾಚಿಕೆ ಆಗಿ ನಿನ್ನನ್ನು ಕಳಿಸಿದನೆ. ಜಾಗೃತಿಯಾಗಿ ಅಗ್ರಜನ ಬಳಿಗೆ ಕರೆದುಕೊಂಡು ಬಾ. ತಮ್ಮ ಆಗ್ನಿ, ಇನ್ನು ಉದಾಸೀನ ಮಾಡಿದರೆ ವಾಲಿಗಾದ ಗತಿಯು ಆತನಿಗೂ ಆಗುವುದು. ಎಚ್ಚರ. ಹಾಗೆ ಆಗ್ತದೆ.